ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಎಲ್ಲ ಆರಾಮಾಗಿದ್ದೀರಿ ಅಂತ ಅಂದ್ಕೋತಾ ಇವತ್ತು ನಾನು ಬಜಾಜ್ ಶೋರೂಮ್ಗೆ ಹೋಗ್ತಾಯಿದ್ದೀನಿ. ನಿಮಗೆ ಗೊತ್ತಿದೆ, ರೀಸೆಂಟಾಗಿ ಸೆಕೆಂಡ್ ಸರ್ವಿಸ್ ಮಾಡಿಸಿದ್ದೀನಿ. ಬಟ್ ಪ್ರಾಬ್ಲಮ್ ಏನಾಯಿತು ಅಂದರೆ, ಇವತ್ತು ಬೆಳಗ್ಗೆ ನಾನು ಡಬಲ್ ಸ್ಟ್ಯಾಂಡ್ ಹಾಕಿ ನಿಲ್ಲಿಸಿದ್ದಾಗ ಜನರಲಿ ನಾನು ಆಯಿಲ್ ಚೆಕ್ ಮಾಡ್ತೀನಿ. ನೀವು ಚೆಕ್ ಮಾಡಿದರೆ ಆಯಿಲ್ ಲೆವೆಲು 1.2 ತೋರಿಸ್ತಾ ಇಲ್ಲ. ಗ್ಲಾಸು ಕ್ಲಿಯರ್ ಆಗಿದೆ. ಆಯಿಲ್ ಲೆವೆಲ್ ನಾನು ಕೊನೆ ವೀಡಿಯೋಲಿ ಹೇಳ್ದಂಗೆ ಹೆಂಗೆ ಚೆಕ್ ಮಾಡಬೇಕು ಅಂದರೆ, ಬೆಳಗ್ಗೆ ತನಕ ನೀವು ಪ್ಯಾಡಲ್ ಹಾಕೋ ಅಥವಾ ಡಬಲ್ ಸ್ಟ್ಯಾಂಡ್ ಇದ್ದರೆ ನಿಮ್ಮ ಹತ್ರ ಹಾಕಿ ನಿಲ್ಲಿಸಿ ಅರ್ಲಿ ಮಾರ್ನಿಂಗ್ ಚೆಕ್ ಮಾಡಬೇಕು. ಆಮೇಲೆ ಈ ಗ್ಲಾಸು ಸ್ವಲ್ಪ ನೀಟಾಗಿರಬೇಕು. ನಾನೇನೆ ವಾಶ್ ಮಾಡಿ ಪಾಲಿಷ್ ಮಾಡಿದ ಮೇಲೆ ಗಾಡಿ ಬೆಳಗ್ಗೆ ಬಂದು ಚೆಕ್ ಮಾಡಿದ್ರೆ ಒಂದು ಲೆವೆಲು ತೋರಿಸ್ತಾ ಇಲ್ಲ. ಆ್ಯಕ್ಚುಲಿ ಸರ್ವಿಸ್ ಆದಾಗ್ಲೂ 1 ಪಾಯಿಂಟ್ ತೋರಿಸ್ತಿತ್ತು ಅಷ್ಟೇ. ಟಾಪಪ್ ಮಾಡಿದ್ದೀನಿ ಅಂತ ಬಿಲ್ ಹಾಕಿದರು. ಸೊ ಸೇಫರ್ ಆ್ಯಂಡು ನಾನು ಅವತ್ತೇ ಅವ್ರಿಗೆ ಮೆಸೇಜ್ ಕಳಿಸಿದ್ದೆ. ನಾನು ಬೆಳಗ್ಗೆ ಚೆಕ್ ಮಾಡಿದಾಗ ಬರೀ 1 ಪಾಯಿಂಟ್ ತೋರಿಸಿದೆ, ಏನಿದು ಅಂತ ಅಂದಾಗ, ಇಲ್ಲ ಸರ್ ಗಾಡಿ ಸ್ವಲ್ಪ ರನ್ ಆದಮೇಲೆ ಮೇಲ್ಗಡೆ ಬರುತ್ತೆ ಅಂತ ಹೇಳಿದರು. ನನಗೆ ಯಾವ ಥರ ಲಾಜಿಕ್ ಅಂತ ಅರ್ಥ ಆಗಲಿಲ್ಲ. ಅದಾದಮೇಲೆ ಇವತ್ತು ಬಂದು ಚೆಕ್ ಮಾಡಿದಾಗ ಈ ಥರ ಫುಲ್ ನಿಲ್ ತೋರಿಸ್ತಿದೆ. ಸೊ ಅದರಿಂದ ಶೋರೂಮ್ಗೆ ಹೋಗಿ ನಾನು ಟಾಪಪ್ ಮಾಡಿಸ್ತೀನಿ. ನೋಡೋಣ ಅದಕ್ಕೂ ಏನಾದರೂ ಮತ್ತೆ ಚಾರ್ಜ್ ಮಾಡ್ತಾರಂತ. ಬಟ್ ನಾನು ಅವ್ರಿಗೆ ಹೇಳ್ತೀನಿ, ನಾನು ಹಳೆ ಡಾಕ್ಯುಮೆಂಟು ಅಂದರೆ ನಿಮಗೆ ವಿಡಿಯೋ ಅಥವಾ ಫೋಟೋ ಕಳಿಸಿದ್ದೀನಿ, ನಿಲ್ ತೋರಿಸ್ತಾ ಇದೆ ಅದರಲ್ಲಿ. ಬಟ್ ಈಗಂತೂ ಫುಲ್ ಡ್ರೈ ನಿಲ್ಲು. ಹೋದ್ಸಲ ಅಟ್ಲೀಸ್ಟ್ 1 ಪಾಯಿಂಟ್ ಆದರೂ ತೋರಿಸ್ತಿತ್ತು, ಈಗ ಫುಲ್ ನಿಲ್ಲಾಗಿದೆ. ನನಗೆ ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ನಾನು ಆದರೆ ಈ ವೀಕೆಂಡು ಮಂಗಳೂರಿಗೆ ಬೈಕಲ್ಲೇ ಹೋಗೋದಿದೆ. ಸೊ ಅದರಿಂದ ಒಂದು ಸಲ ಆಯಿಲ್ ಟಾಪಪ್ ಚೆಕ್ ಮಾಡಿಸ್ಬೋಣ ಅಂತ ಅಷ್ಟೇ. ನಾನು ಮಾಮೂಲಿ ಗೈಸ್ ನಮ್ಮ ಬಜಾಜ್ ಇದೆಯಲ್ಲ, ಯಾವ ಬಜಾಜ್ ಹೇಳಿ, RV ಬಂದು ಸೆಕೆಂಡ್ ಸರ್ವೀಸು ಮತ್ತು ಅಲಾಯ್ ವೀಲ್ದು ಬೆಂಡ್ ಇಶ್ಯೂ ಇದ್ದಾಗೆಲ್ಲ ಹೋಗಿದ್ನಲ್ಲ, ಅದೇ ಸರ್ವಿಸ್ ಸೆಂಟ್ರು RV ಬಜಾಜು ನಾಯಂಡಹಳ್ಳಿ ಮೆಟ್ರೋ ಪಕ್ಕದಲ್ಲಿದೆ. ಸೊ ಅಲ್ಲಿಗೆ ಹೋಗ್ತಾಯಿದ್ದೀನಿ. ನೋಡೋಣ ಹೆಂಗಿರುತ್ತೆ ಅವ್ರ ರಿಯಾಕ್ಷನ್ನು. ಟಾಪಪ್ ಮಾಡ್ತಾರಾ, ಒಪ್ಕೋತಾರಾ, ಅಥವಾ ಫೋನ್ ಮಾಡಿದಾಗಂತೂ ಡೈರೆಕ್ಟಾಗಿ ಹೇಳಿದ್ರು ಬನ್ನಿ ಸರ್ ಟಾಪಪ್ ಮಾಡಿಕೊಡ್ತೀನಿ ಅಂತ. ಬಟ್ ಅದರಲ್ಲೇನಾದರೂ ಬಿಲ್ ಎಳಿಯೋಕ್ಕೆ ಕರೆದ್ರ ಅಥವಾ ನಿಜವಾಗ್ಲೂ ಅವ್ರಿಗೆ ನಾನು ಹಳೆ ಮೆಸೇಜ್ ನೆನಪಿದೆಯಾ ಅನ್ನೋದನ್ನ ಹೋಗ್ಬಿಟ್ಟು ತಿಳ್ಕೊಳ್ಳೋಣ. ನನಗೂ ಈ ಕಡೆ ಅಡ್ರೆಸ್ ಎಲ್ಲ ಅಷ್ಟು ಗೊತ್ತಿಲ್ಲ. ನಾನು ಯಾವಾಗಲೂ ಮೈಸೂರು ರೋಡಿಂದ ಹೋಗುವಾಗ ಸುಲಭ ಆಗ್ತಿತ್ತು ಬಜಾಜ್ ಶೋರೂಮ್ಗೆ. ಬಟ್ ಈಗ ಕೆಂಗೇರಿ ರಿಂಗ್ ರೋಡ್ ಕರೆಕ್ಟ್ ಶಿಫ್ಟ್ ಆಗ್ತಿರೋದ್ರಿಂದ ಸ್ವಲ್ಪ ಒಳಗಡೆ ಇನ್ನೂ ಸುತ್ತಬೇಕು. ಆಮೇಲೆ ಕೆಲವರು ಕೇಳ್ತಾ ಇದ್ರಿ ಇನ್ಸ್ಟಾಲೇಷನ್ದು, ಈ ವಿಂಡ್ಶೀಲ್ಡ್ ಇನ್ಸ್ಟಾಲೇಷನ್ ವೀಡಿಯೋ ನೋಡಿಬಿಟ್ಟು ಎಲ್ಲಿ ತೊಗೊಂಡಿದ್ದೀನಿ ಅಂತ. ದಯವಿಟ್ಟು ಡಿಸ್ಕ್ರಿಪ್ಷನ್ ನೋಡಿ. ಅವತ್ತೇ ನಾನು ಹಾಕಿದ್ದೆ ಲಿಂಕು, ಎಲ್ಲಿ ತೊಗೊಂಡೆ ಅನ್ನೋದನ್ನೆಲ್ಲ. ಇದು ತೊಗೊಂಡಿದ್ದು 99 RPM ಅಲ್ಲೇ. ಬಟ್ ಈಗ ಆಲ್ಮೋಸ್ಟ್ ಎಲ್ಲ ಸರ್ವಿಸ್ ಸೆಂಟ್ರ್ಗಳಲ್ಲೂ ಬಂದಿದೆ. ಬೇಕಾದ್ರೆ ಒಂದು ಸಲ ನಾನೀಗ ಹೋದಾಗ ಹೆಂಗಿದ್ರು ಶೋರೂಮ್ಗೆ ಹೋಗ್ತಾಯಿದ್ದೀನಿ, ನಿಮಗೋಸ್ಕರ ಬೇಕಾದ್ರೆ ಕೇಳಿ ನೋಡ್ತೀನಿ ಏನಾದರೂ ಇದೆಯಾ ಪಾರ್ಟ್ಸ್ ಅವ್ರ ಹತ್ರ ಅಂತ. ಇದ್ದರೆ ಅಪ್ಡೇಟ್ ಮಾಡ್ತೀನಿ ಅದನ್ನು ಈ ವಿಡಿಯೋ ಕೊನೆಯಲ್ಲಿ. ಗಾಡಿ ಅಂತೂ ಸದ್ಯಕ್ಕೆ ಎಷ್ಟು ಓಡಿದೆ ಅಂದರೆ, ನೀವು ನೋಟಿಸ್ ಮಾಡಿದ್ದೀರಾ ಅನಿಸುತ್ತೆ, ಡಾಮಿನಾರ್ 250 ಇರೋರು. ಇದು ಎಂಥ ಟೈಟ್ ಅಂದರೆ ಈ ಬಟನ್ಸು, ಐ ಥಿಂಕ್ ನಾವು ಗಾಡಿ ನಿಲ್ಲಿಸ್ಬಿಟ್ಟೆ ಕ್ಲಿಕ್ ಮಾಡಬೇಕಾ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಮೋಡ್ ಬಟನ್, ಸೆಲೆಕ್ಟ್ ಬಟನ್ ಏನೂ ಚೇಂಜ್ ಆಗ್ತಿಲ್ಲ. ಮೇ ಬಿ ಒಂದೇ ಟೈಟ್ ಇದೆ, ಇಲ್ಲಾಂದರೆ ಆ ಥರ ಪ್ರೋಗ್ರಾಮ್ ಮಾಡಿದ್ದಾರೆ. ಗಾಡಿ ನಿಲ್ಲಿಸಿದಾಗ ಮಾತ್ರ, ಗಾಡಿ ನಿಲ್ಲಿಸಿದಾಗ ಚೇಂಜ್ ಆಗೋ ಥರ ಇದ್ದರೆ ಆ್ಯಕ್ಚುಲಿ ಒಳ್ಳೆಯದು. ಸೇಫರ್ ಸೈಡ್, ಹಿಂಗೆ ಗಾಡಿ ಓಡಿಸ್ತಲ್ಲ ಏನೇನೋ ಸರ್ಕಸ್ ಮಾಡೋಕ್ಕೆ ಹೋಗೋರು ನಾವುಗಳು ಅಂತ. ಓಕೆ, ಈಗ ಚೇಂಜ್ ಆಯಿತು. 5,000 ಓಡಿದೆ ಸದ್ಯಕ್ಕೆ. 3,000ಕ್ಕೇನೋ ಸರ್ವಿಸ್ ಮಾಡಿಸಿದ್ದು ನಾನು. ಚಾನ್ಸೇ ಇಲ್ಲ 2,000ಕ್ಕೆಲ್ಲ ಇಷ್ಟು ಕಂಪ್ಲೀಟಾಗಿ ಆಯಿಲ್ ಡೌನ್ ಆಗೋಕ್ಕೆ. ನೋಡೋಣ, ಕತೆ ಕೇಳೋಣ ಅವ್ರ ಹತ್ರ. ನಾನು ಹೋದ್ವಾರ ಎಲ್ಲ ಗೈಸ್ ಇನ್ಸ್ಟಾಗ್ರಾಮಲ್ಲಿ ನಿಮ್ಗೇನು ಮೆಸೇಜ್ ಮಾಡೋಕ್ಕಾಗಿಲ್ಲ ಅಥವಾ ಏನೋ ವೀಡಿಯೋಸ್ ಬಿಡೋಕ್ಕಾಗಿಲ್ಲ. ನೋಡಿರ್ತೀರ, ನಾನು ನೆಕ್ಸಾನಲ್ಲಿ ಹೋಗಿದ್ದು ವೀಡಿಯೋಸ್ನ ಚಾರ್ಮಾಡಿ ಘಾಟ್ ಮೇಲೆ ಮಂಗಳೂರು ಹೋಗಿದ್ವಿ. ಅದೇ ಒಂದು ಗೃಹ ಪ್ರವೇಶ ಫಂಕ್ಷನ್ ಇತ್ತಲ್ಲ, ಅದರಿಂದ. ಸೊ ಅಲ್ಲಿ ಹೆಂಗೆ ಇದೆ ಅಂದರೆ, ಈಗ ಸಿಚುವೇಶನ್ನು ಬೈಕ್ ರೈಡ್ಗಂತೂ ಆಗೋದೇ ಇಲ್ಲ ಗೈಸ್. ನೀವು ನಾನೇನಾದರೂ ಈಗ ಹೋದ್ರೂ ನೀವು ಬೋರ್ ಆಗಿಬಿಡುತ್ತೆ. ರೋಡ್ಸ್ನ ನಾನು ತೋರಿಸ್ತಾ ಇದ್ದರೆ ಅಷ್ಟು ಡ್ರೈ ಇದೆ. ಮೇ ಬಿ ಈಗ ಒಂದು 2 ದಿನದಿಂದ ಮಳೆ ಆಗ್ತಿದೆ. ಈಗ ಸ್ವಲ್ಪ ಚೆನ್ನಾಗಿರ್ಬೋದು. ಏನಕ್ಕೆ ಅಂದರೆ ಇನ್ನೇನು ಒಂದು ಮಳೆ ಬಿತ್ತು ಅಂದರೆ ಮಾವಿನಕಾಯಿ ಸ್ಟಾರ್ಟ್ ಆಗುತ್ತೆ ಎಲ್ಲ ಚಿಗುರೋದು. ಸೊ ನೋಡುವ. ನಾನು ಹಾಕ್ಸಿರೋ ಆಕ್ಸಿರೀಸಲ್ಲೇ ನೋಡಿ, ಆಕ್ಸಿರೀಸ್ ಅಂತಲೂ ಹೇಳಕ್ಕೆ ಬರ್ತಾಯಿಲ್ಲ. ನಾನು ಹಾಕಿರೋ ಆಕ್ಸಿರೀಸಲ್ಲೇ ಬೆಸ್ಟ್ ಆಕ್ಸಿರಿ ಅಂದರೆ ಇಷ್ಟು ದಿನದಲ್ಲಿ ಖುಷಿಯಾಗಿದ್ದು ಒಂದು ಸೀಟು, ಕುಷನ್ ಸೀಟು. ಅದು ಬಿಟ್ಟರೆ ನಮ್ಮ ವಿಂಡ್ಶೀಲ್ಡು, ಅದು ಬಿಟ್ಟರೆ ಹ್ಯಾಂಡಲ್ ಬಾರ್ ರೈಸರ್ಸು. ಒಂದೊಂದೇ ಹೇಳ್ತಾ ಇದ್ರೆ, ಹ್ಯಾಂಡಲ್ ಬಾರ್ ರೈಸರ್ಸ್ ಏನಕ್ಕೆ ಅಂದರೆ ನನಗೆ ಲಾಂಗಲ್ಲಿ ತುಂಬ ಹೆಲ್ಪ್ ಆಗಿದೆ. ಈಗ ಸಿಟಿಲಿ ಮಾತ್ರ ಸ್ವಲ್ಪ ಹೈಟ್ ಅನಿಸುತ್ತೆ ನೋಡಿ. ಒಂದು ಸಲ ಎತ್ತರದಲ್ಲಿ ಕೂತಂಗಿದ್ದೀನಲ್ವಾ, ಮೊದಲೇ ಕಾಲು ಎಡಕ್ಸಲ್ಲ, 5'5" ಇರೋದು ನಾನು. ಅದರಲ್ಲಿ ಬೇರೆ ಸ್ವಲ್ಪ ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕ್ಸ್ಕೊಂಬಿಟ್ರೆ ಸಿಟಿಲಿ ಸ್ವಲ್ಪ
ಸ್ವಲ್ಪ ಏನೋ ಇನ್ನೂ ಹೈಟಲ್ಲಿ ಕೂತಿದ್ದೀನಿ ಏನೋ ADV ಮೇಲೆ ಅಂತ ಅನಿಸುತ್ತೆ. ಬಟ್ ದಟ್ಸ್ ಓಕೆ, ಅಂತ ಏನು ಇಶ್ಯೂ ಇಲ್ಲ. ಬಟ್ ಲಾಂಗ್ ರೈಡ್ಗಂತೂ ತುಂಬ ಚೆನ್ನಾಗಿದೆ ಗೈಸ್. ಯು ವಿಲ್ ಫೀಲ್ ಲೈಕ್ ಯು ಆರ್ ಸಿಟಿಂಗ್ ಇನ್ ಅ ಮಾನ್ಸ್ಟರ್. ದೊಡ್ಡದಾಗಿ ಕಾಣಿಸುತ್ತೆ ಗಾಡಿ ನೋಡಿ, ಹಿಂಗೆಲ್ಲ ಸ್ಯಾಡಲ್ ಮಾಡೋಕ್ಕೆ ಅದ್ಭುತ. ಇನ್ನು ಕೆಲವರು ನನ್ನ ಹಳೆ ವೀಡಿಯೋಸ್ ಅಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ಕಣ್ರು, ವೀಡಿಯೋಸ್ ನೋಡ್ರು ಮತ್ತೆ ಮೈಲೇಜ್ ಎಷ್ಟು ಬರ್ತಾಯಿದೆ ಅಂತೆಲ್ಲ ಕೇಳ್ತಾರೆ. ಅಯ್ಯೋ, ನಮ್ಮ ಯೂಟ್ಯೂಬು ಸರಿ ಇಲ್ಲ ಗೈಸ್. ಏನಕ್ಕೆ ಅಂದರೆ ಬರೀ ಹೊಸ ವೀಡಿಯೋ ಮಾತ್ರ ತೋರಿಸುತ್ತೆ. ಹಳೆ ಸಬ್ಸ್ಕ್ರೈಬರ್ಸ್ಗೆ ಸ್ವಲ್ಪ ಹಳೆ ವೀಡಿಯೋಸ್ನ ತೋರಿಸ್ಬೇಕು. ಟ್ಯಾಂಕ್ ಟು ಟ್ಯಾಂಕ್ ಮೈಲೇಜ್ 2 ಸಲ ಮಾಡಿದ್ದೀನಿ, ಆಮೇಲೆ ಧರ್ಮಸ್ಥಳಕ್ಕೆ ಹೋದಾಗ 1 ಸಲ ಮಾಡಿದ್ದೀನಿ. ಎಲ್ಲದರಲ್ಲೂ 32 ಮೈಲೇಜ್ ಅಂತ ಹೇಳಿದ್ದೀನಿ, ಆಲ್ಮೋಸ್ಟ್ 32. ನೀವೇನೋ ಪಿಲಾನ್ ಜೊತೆ ಹೋದರೆ 29 ಕೊಡುತ್ತೆ, ಸಿಟಿಲೂ ಅಷ್ಟೇ 29 ಅಂದರೆ ಸಿಂಗಲ್ ರೈಡ್ಗೆ. ಆದರೆ ಅಕಸ್ಮಾತ್ ನೀವೇನಾದ್ರು ಎಕಾನಮಿಲಿ ಹೊಡೆದ್ರೆ 80 ಒಳಗಡೆ ಹೊಡಿತೀನಿ ಅಂದರೆ, ಆದರೆ 80ರಲ್ಲಿ ಹೊಡಿಯೋಕ್ಕೆ ಈ ಗಾಡಿ ತೊಗೋಬೇಕಾ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಅಷ್ಟು ಪೇಷನ್ಸ್ ಇದೆ ನಿಮ್ಗೆ, ಆರಾಮಾಗಿ ಟೈಮ್ ಇದೆ ಅಂದರೆ ಆರಾಮಾಗಿ 40 ತನಕ ಕೊಡುತ್ತೆ ಮೈಲೇಜು. ಫಸ್ಟ್ ವಿಡಿಯೋ ನೀವು ನಾನು ಚೆಕ್ ಮಾಡಿ 40 ಕೊಟ್ಟಿದೆ ಮೈಲೇಜು, 40+. 250 ಅಲ್ವಾ, ನಿಮ್ಮ 435 ಕೊಡುವಾಗ 250 ಕೊಡಲ್ವಾ? ಆಮೇಲೆ ಒಂದು ಅಬ್ಸರ್ವ್ ಮಾಡಿದೆ ಮೊನ್ನೆ ಮಂಗಳೂರು ಹೋದಾಗ, ಎಷ್ಟು ಗಾಡಿ ಓಡಿದೆ ಗೈಸ್ ಈಗ 250. ಖುಷಿ ಆಗುತ್ತೆ ನೋಡೋಕ್ಕೇ, ತುಂಬ ಗಾಡಿಗಳು ಓಡ್ಬಿಟ್ಟಿದೆ. ಇದು ಕರೆಕ್ಟಾಗಿದೆಯಾ ರೂಟು ಗೊತ್ತಿಲ್ಲ, ಸುಮ್ಮನೆ ಹೊಡಿತಾ ಇದ್ದೀನಿ. ತುಂಬ 250 ಓಡ್ತಾ ಇದೆ ಗೈಸ್. ಥ್ಯಾಂಕ್ ಯು ಯಾರ್ಯಾರು ನನ್ನ ಕೆಲವು ಸಜೆಷನ್ನ ಸೀರಿಯಸ್ಸಾಗಿ ತೊಗೊಂಡು ಗಾಡಿ ತೊಗೊಂಡಿದ್ದೀರಾ ಅವ್ರಿಗೆ. ನನಗಿದ್ರಲ್ಲಿ ವೀಡಿಯೋಸ್ ಮಾಡೋದ್ರಿಂದ ನನಗೇನು ಸಿಗಲ್ಲ, ಆದರೆ ನನ್ನ ಹತ್ರ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆ ಫ್ಯಾಕ್ಟ್ಸು, ಅದರಿಂದ ನಿಮಗೆ ಒಂದು ಹೆಲ್ಪ್ ಆಗುತ್ತೆ. ಟೈಮ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ವಲ್ಲ. ಯಾಕಂದ್ರೆ ನಾನು ಅಷ್ಟೇ ಮುಂಚೆ ಬೈಕ್ ತೊಗೊಳ್ಬೇಕಿಂತ ಮುಂಚೆ ತುಂಬ ವೀಡಿಯೋಸ್ನೆಲ್ಲ ರೆಫರ್ ಮಾಡ್ತಿದ್ದೆ. ಒಂದು ಥ್ಯಾಂಕ್ಸ್ ನನ್ನ ಕಡೆಯಿಂದ ಅವ್ರಿಗೆ ಬೀಳೋದು ಯೂಟ್ಯೂಬರ್ಗೆ, ಯಾಕಂದರೆ ಅವ್ರ ಎಫರ್ಟ್ಗೆ ನಾವು ಥ್ಯಾಂಕ್ಸ್ ಹೇಳಲೇಬೇಕು. ಅಯ್ಯೋ, ಟ್ರೈನ್ ಬರ್ತಾ ಇದೆಯಾ? ಇದೆ ಬೇಜಾರು. ಬಿಸಿಲಲ್ಲಿ ಕಾಯೋಕ್ಕಿಂತ ಇದೇ ಬೆಸ್ಟು. ಸೊ ಟೈಮ್ ವೇಸ್ಟ್ ಮಾಡಿದೆ. ನಾವು ಹಂಗೇ ಡಾಮಿನಾರ್ ತೊಗೊಂಡಿರೋರಿಗೆಲ್ಲ ಕಂಗ್ರ್ಯಾಚುಲೇಟ್ ಮಾಡೋಣ. ರಾಹುಲ್ ಪೊದ್ದೂರ್ ಅಂತ, ಇವ್ರಿಗೆ ಏನು ಲಕ್ಕಿ ನೋಡಿ, ಹಳೇ ಕಲರ್ ಡಾಮಿನಾರ್ ಸಿಕ್ಬಿಟ್ಟಿದೆ. ಅಂದರೆ ಸೆಕೆಂಡ್ಸ್ ಅಂತೆ, 3000 ಹೊಡಿತಂತೆ ಅಷ್ಟೇ. ಬಟ್ ಒಳ್ಳೆ ಡಿಸಿಷನ್ನೇ, 140 ಸಿಕ್ಕಿದೆ. ಕಂಗ್ರ್ಯಾಚುಲೇಷನ್ ರಾಹುಲ್ ಅವರೇ. ಸಿದ್ಧಾರ್ಥ್ ಅವರು ಬ್ಲ್ಯಾಕ್ ಆ್ಯಂಡ್ ಗ್ರೇ, ಕಂಗ್ರ್ಯಾಚುಲೇಷನ್ ಸಿದ್ಧಾರ್ಥ್. ರಾಮ್ ಅವರು, ರಾಮ್ ಗೌಡ್ರು ತೊಗೊಂಡಿದ್ದಾರೆ. ಎಲ್ಲ ತೊಗೋತಾ ಇದ್ದಾರೆ, ಯಾವ ಕಲರ್ ಸಜೆಸ್ಟ್ ಮಾಡ್ತಿದ್ದಾರೆ ಅಂತಾರೆ. ಕಲರ್ ನಿಮ್ಮ ಚಾಯ್ಸು. ನನಗೆ ಗ್ರೇ ಬ್ಲ್ಯಾಕ್ ಇಷ್ಟ ಆಯಿತು, ಬಟ್ ಈಗ ರೆಡ್ ಇಷ್ಟ ಆಗಿದೆ. ಸೊ ತೊಗೊಂಡ್ಮೇಲೆ ನಿಮಗೆ ಒಂದು ಫೋಟೋ ಕಳಿಸಿದ್ರು, ನಾನು ನಿಮಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. ಸುರೇಶ್ ಹಾಸನ್ ಏನೂ ಇಲ್ಲ, ಇನ್ನೂ ಒಂದು 3-4 ಜನ ಕಳಿಸಿದ್ರು ನನಗೆ ಯಾಕೋ ಓಕೆ. ರಾಮು, ರಮಣ, ರಾಹುಲ್, ಸಿದ್ಧಾರ್ಥು. ಸೊ ದರ್ಶನ್ ಅವರು ತೊಗೊಂಡಿದ್ದಾರೆ. ಸೊ ಇಷ್ಟು ಜನ ಮೆಸೇಜ್ ಮಾಡಿದ್ದಾರೆ. ಸೊ ಕಂಗ್ರ್ಯಾಚುಲೇಷನ್ ನಿಮಗೆಲ್ಲ. ಏನಾದರೂ ಮಿಸ್ ಮಾಡಿದರೆ ಯಾರ್ದಾದರೂ ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮು ಈ ಥರ ವ್ಲಾಗಲ್ಲೆಲ್ಲ ಬೇಡ ಗೈಸ್. ನೀವು ಸ್ಪೆಷಲ್ಲು ನಮಗೆ ಡಾಮಿನಾರ್ ತೊಗೊಂಡ್ರವರು. ಈ ಥರ ಯಾವುದೋ ಕಾಯ್ತಾ ಇರ್ಬೇಕಾರೆಲ್ಲ ಡೀಟೇಲಾಗಿ ಹೇಳೋಕ್ಕೆ ಆಗಲ್ಲ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಆಮೇಲೆ ಕೆಲವರು ಕೇಳ್ತಾಯಿದ್ರಿ ಅದನ್ನೇ, ಯಾವ ಕಲರ್ ತೊಗೋಬೇಕು ಬ್ರೋ ಅಂತ. ಕಲ್ಲರು ಗೈಸ್ ನಿಮ್ಮ ಪರ್ಸ್ನಲ್ ಪ್ರಿಫರೆನ್ಸು. ಡಾಮಿನಾರಲ್ಲಿ ಎಲ್ಲ ಚೆನ್ನಾಗಿದೆ. ಈಗ ಲೈಮ್ ಕಲರು ಇದೆಯಲ್ಲ, ಅದು ಆ್ಯಕ್ಚುಲಿ ಲಿಟ್ರಲಿ ರೋಡಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಅನ್ನಿಸ್ತಾ ಹೋಗುತ್ತೆ ಹೈವೇಲಿ. ಅದರದ್ದೇನು ವೀಡಿಯೋ ನನ್ನ ಹತ್ರ ಇಲ್ಲ, ಬಟ್ ಹೇಳ್ತಾ ಇರೋದು ಈಗ ಬ್ಲ್ಯಾಕ್ ಕಲರ್ ವೀಲ್ ಆಗಿರೋದ್ರಿಂದ ಯಾವ ಕಲರ್ ಆದರೂ ಒಂಥರ ಸಖತ್ತಾಗಿದೆ. ನನ್ನ ಪರ್ಸ್ನಲ್ ಚಾಯ್ಸ್ ಇದ್ದಿದ್ದು ಮುಂಚೆ ಬ್ಲ್ಯಾಕ್ ಮತ್ತು ಸಿಲ್ವರ್ ಅಥವಾ ಬ್ಲ್ಯಾಕ್ ಮತ್ತು ಗ್ರೇ ಅಂತಿರಲ್ಲ ಅದು. ಆವಾಗ ಸ್ಟಾಕ್ ಇರಲಿಲ್ಲ, ಇರೋದ್ರಲ್ಲಿ ಇದೊಂದೇ. ಇದೂ ನಾನು ಚಾನ್ಸ್ ಮಿಸ್ ಮಾಡಿಕೊಂಡ್ರೆ ಇನ್ನೂ ಒಂದು 3 ತಿಂಗಳು ಸಿಗೋಲ್ಲ ಅಂತ ಹೇಳಿದರು. ಏನಕ್ಕೆ ಅಂದರೆ ಅವಾಗ ಸಿಲಿಕಾನ್ ಇಶ್ಯೂಸ್ ಇತ್ತು ಕೋವಿಡ್ ಟೈಮಲ್ಲಿ. ಯಾವುದಿದೆ ಗಾಡಿ ಶೋರೂಮ್ ಸಾಕು, ಬಟ್ನಲ್ಲಿ ಡಾಮಿನರೇ ಬೇಕು ನನಗೆ. ಶೋರೂಮಲ್ಲಿ ಇದ್ದಿದ್ದು ಗಾಡಿ ಯಾವುದಾದ್ರೂ ಪರವಾಗಿಲ್ಲ ಅಂದ್ಕೊಂಡು ಎತ್ಕೊಂಡಿದ್ದು. ಬಟ್ ತೊಗೊಂಡ್ಮೇಲೆ ಅನ್ನಿಸ್ತಿದೆ ಇದೇ ಒಂದು ಒಳ್ಳೆ ಕಲರ್ ಅಂತ. ಏನಕ್ಕೆ ಅಂದರೆ ನೀವು ಬಟ್ಟೆ ತೊಗೊಳಕ್ಕೆ ಹೋಗ್ತೀರಾ, ಬಟ್ಟೆ ಅಂಗಡಿಲಿ ಎಷ್ಟೋ ಸೆಲೆಕ್ಟ್ ಮಾಡ್ತೀರಾ ಬಟ್ಟೆಗಳನ್ನ. ಹಾಕ್ಕೊಂಡ್ಮೇಲೆ ಆ್ಯಕ್ಚುಲಿ ಹಾಕ್ಕೊಳ್ಳೋ ತನಕ ಅದ್ರ ಗೊತ್ತಾಗಲ್ಲ, ಟ್ರಯಲ್ ಮಾಡೋ ತನಕ ಅಲ್ವಾ. ಹಂಗೇ ಬೈಕ್ಗಳು ನೀವು ಹಿಂಗೆ ನೋಡುವಾಗಲೇ ಬೇರೆ ಥರ, ಆ್ಯಕ್ಚುಲಿ ರೋಡ್ ಪ್ರೆಸೆನ್ಸೇ ಬೇರೆ ಥರ.
ಸೊ ಅದರಿಂದ ನನ್ನ ಒಪಿನಿಯನು, ನಿಮ್ಗೇನಾದರೂ ರೆಡ್ ಇಷ್ಟ ಇದ್ದರೆ ರೆಡ್ಗೆ ಹೋಗಿ. ಬ್ಲ್ಯಾಕ್ ಅಂದರೆ ನಾಟ್ ಬ್ಯಾಡ್, ಬ್ಲ್ಯಾಕು ಚೆನ್ನಾಗೇ ಇದೆ. ಹಂಗಂದ್ಬಿಟ್ಟು ಬರೀ ನಾನು ಹೇಳಿದೆ ಅಂದ್ಬಿಟ್ಟು ಬರೀ ಬ್ಲ್ಯಾಕೇ ತೊಗೊಳಕ್ಕೆ ಹೋಗ್ಬಿಡಿ. ಏನಕ್ಕೆ ಅಂದರೆ ಬ್ಲ್ಯಾಕ್ ಒಂಥರ ತುಂಬ ಆಗಿಬಿಟ್ಟಿದೆ ಈಗ, ತುಂಬ ಜನ ತೊಗೋತಾ ಇದ್ದಾರೆ ಬ್ಲ್ಯಾಕ್ ಗ್ರೇ. ಸೊ ನೀವು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕು ಅಂದರೆ ರೆಡ್ ತೊಗೊಳ್ಳಿ, ಇಲ್ಲಾಂದರೆ ಅದು ಸಿಟ್ರಿಕ್ಸ್ ಕಲರ್ ತೊಗೊಳ್ಳಿ, ಮೇಂಟೈನ್ ಮಾಡ್ತೀರಾ ಅಂದರೆ ನೀವು ಚೆನ್ನಾಗಿ. ಬಟ್ ಅದಕ್ಕೆ ತಕ್ಕಂಗೆ ಡ್ರೆಸ್ಸಿಂಗ್ ಇರಬೇಕು, ಒಳ್ಳೆ ಜಾಕೆಟ್ ಹಾಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಸಿಟ್ರಿಕ್ ಕಲರ್ ತೊಗೊಂಡು ಅದಕ್ಕೆ ಯೆಲ್ಲೋ ಕಲರ್ ಹೆಲ್ಮೆಟ್ ತೊಗೋತಾರೆ. ಸೊ ಅದೆಲ್ಲ ಅಷ್ಟು ರೈಡರ್ ಥಿಂಗ್ಸ್ ಅಲ್ಲ. ನೀವು ತುಂಬ ವರ್ಡ್ ಏನು ಹೇಳ್ತಾರೆ, ಜಾತ್ರೆ ಥರ ಆಗಿಬಿಡುತ್ತೆ ಅಲ್ವಾ. ಬ್ಲ್ಯಾಕ್ ಅಲೋವಿಲ್ ಕೊಟ್ಟಿದ್ದಾರೆ ಅಂದಮೇಲೆ ಬ್ಲ್ಯಾಕ್ ಹೆಲ್ಮೆಟ್ ತೊಗೋಬೇಕು. ಆಮೇಲೆ ಇನ್ನು ಕೆಲವರು ಪ್ರಶ್ನೆ SMK ಬೆಸ್ಟು ಆಕ್ಸರ್ ಬೆಸ್ಟು ಅಂತ ಹೆಲ್ಮೆಟಲ್ಲಿ. ಎರಡು ಸೇಮು, ಆದರೆ ಆಕ್ಸರ್ ಬಂದ್ಬಿಟ್ಟು ಐ ಥಿಂಕ್ ಇಂಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅಂತ. ಸೇಫ್ಟಿ ವೈಸು ಎರಡೂ ಸೇಮೇ ಗೈಸ್. ISI ಇದೆ, ಆಮೇಲೆ ಯೂರೋದೊಂದು ಸರ್ಟಿಫಿಕೇಷನ್ ಬರುತ್ತೆ, ಅದಿದೆ. 3 ಕಂಟ್ರಿದು ಸರ್ಟಿಫಿಕೇಷನ್ಸ್ ಇದೆ ಸೇಫ್ಟಿದು. ಬಟ್ ನಾನು SMK ಮುಂಚೆ ಯೂಸ್ ಮಾಡಿರೋದ್ರಿಂದ ಏನಂದರೆ ಅದರದ್ದು ಈ ಥರ ಡೀಲ್ ಹಾಕಿಲ್ಲ, ಹಾಕ್ಕೊಳಕ್ಕೆ ಈಸಿ, ಓಕೆನಾ. ಆದರೆ SMKದು ಒಂದು ಪ್ರಾಬ್ಲಮ್ ಅಂದರೆ ತುಂಬ ಟೈಟು. ನೀವೇನಾದರೂ ಸಿಟಿಲಿ ಅಕಸ್ಮಾತ್ ಹಾಕ್ಕೊಂಡು ಹೋಗ್ತೀರಾ ಅಂದರೆ ಕಂಫರ್ಟೇಬಲಾಗೇ ಇಲ್ಲ. ಆಮೇಲೆ ಲಿಮಿಟೆಡ್ ಕಲರ್ ಚಾಯ್ಸು ನಿಮಗೆ. ಆಕ್ಸರ್ ಅಷ್ಟೆಲ್ಲ ವೇರಿಯಸ್ ಆಪ್ಷನ್ಸ್ ಇಲ್ಲ ಕಲರ್ಸಲ್ಲಿ. ಸ್ವಲ್ಪ ಈಗ ಹೆಂಗೆ ಗೊತ್ತಿಲ್ಲ, ಬಟ್ ಅವಾಗಂತೂ ಇರಲಿಲ್ಲ. ಸೊ ಅದರಿಂದ ಆಕ್ಸರ್ ತೊಗೊಳ್ಳಿ ಆರಾಮಾಗಿ. ಯಾಕಂದರೆ ಇದು ವೈಸರ್ ಅವೈಲಬಿಲಿಟಿನೂ ಜಾಸ್ತಿ ಓಡ್ತಿರೋದ್ರಿಂದ ವೈಸರೂ ಅಷ್ಟೇ ಆರಾಮಾಗಿ ಸಿಕ್ಬಿಡುತ್ತೆ ನಿಮಗೆ, ಪರ್ಫೆಕ್ಟಾಗಿ ಕೂರುವಂಥದ್ದು. ಆಮೇಲೆ ನಿಮಗೆ ಈಗ ನಾನು ಮಾತಾಡ್ತಿದ್ದೀನಲ್ಲ, ಆ ಥರ ಆರಾಮಾಗಿ ಮಾತಾಡ್ಬೋದು. SMK ಎಲ್ಲ ಸ್ವಲ್ಪ ಹೆವಿ ಟೈಟು, ಅವನು ಹಂಗೆ ಮಾಡ್ತಾರೆ. ಲೈಕ್ ಯಪ್ಪ ಪೊಲೀಸಾ ಹೋಮ್ ಗಾರ್ಡಾಗಿ ಗೊತ್ತಿಲ್ಲ, ಅಲ್ಲಿಂದ ಹಂಗೆ ಮಾಡ್ತಾ ಇದ್ದಾರೆ ಇಂಥ ಅರ್ಜೆಂಟು. ಸೊ ನನ್ನ ಚಾಯ್ಸು ನಾನು ತೊಗೊಂಡಿದ್ದೀನಿ ಅಂತಲ್ಲ ಗೈಸ್, ಬಟ್ ಆಕ್ಸರ್ ಚೆನ್ನಾಗಿದೆ. ಫಸ್ಟ್ 1-2 ದಿನ ನಿಮಗೆ ಸ್ವಲ್ಪ ಚೀಕ್ ಹತ್ರ ಟೈಟ್ ಅನಿಸುತ್ತೆ, ಬಟ್ ನಿಮಗೆ ವೆಂಟಿಲೇಷನು, ಮೇಲ್ಗಡೆ ವೆಂಟಿಲೇಷನು, ಆಮೇಲೆ ಚೀಕ್ ಹತ್ರ ಚಿನ್ನ ಹತ್ರ ವೆಂಟಿಲೇಷನ್ನು ಎಲ್ಲ ನೀಟಾಗಿ ಹೋಗುತ್ತೆ. ವೆಂಟಿಲೇಷನ್ ಅಂದರೆ ಗಾಳಿ ಓಡಾಡುತ್ತೆ ಅಂತ ಅಷ್ಟೇ. SMK ಸ್ವಲ್ಪ ಟೈಟು. ಆಮೇಲೆ SMKದು ಗೊತ್ತಿಲ್ಲ ನಾನೇನಾದ್ರು ತಪ್ಪು ಹೇಳ್ತಿದ್ದೀನಿ ಅಂತ, 5,000 ಮೇಲೇ ಇದೆ. ಆಕ್ಸರ್ ಬಂದ್ಬಿಟ್ಟು 4,700ಕ್ಕೆಲ್ಲ ಸಿಕ್ಬಿಡುತ್ತೆ. ಸೊ ಐ ಥಿಂಕ್ ನೀವು ಸೇಫ್ಟಿ ವೈಸು ಎಲ್ಲ ಸೇಮ್ ಇರೋದ್ರಿಂದ ನಿಮಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಆಗಿರಬೇಕು ಅಂದರೆ ಯು ಕ್ಯಾನ್ ಗೋ ವಿತ್ ಆಕ್ಸರ್. SMK ಇಸ್ ಎ ಗುಡ್ ಬ್ರ್ಯಾಂಡ್, ಅದು ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ. ಡಿಪೆಂಡ್ಸ್ ಗೈಸ್, ನೀವು ಸ್ಟೋರ್ಗೆ ಹೋಗ್ತೀರಾ, ನಿಮ್ಮ ಗಾಡಿಗೆ ಮ್ಯಾಚ್ ಆಗೋ ಕಲರ್ ಸಿಗ್ತಾ ಇಲ್ವಾ, ಸುಮ್ಮನೆ SMK ಎತ್ಕೊಳ್ಳಿ. ಅಕಸ್ಮಾತ್ ಈಗ ನಾನು ಹೋದಾಗ ಹೆಂಗಿತ್ತು ಅಂದರೆ ಆಕ್ಸರ್ ವೆನಮ್ಮು ರೆಡ್ ಕಲರು, ಅಂದರೆ ನನಗೆ ಕಂಪ್ಲೀಟ್ ರೆಡ್ಡು ಬೇಕಾಗಿರಲಿಲ್ಲ. ಆಗಲೇ ಹೇಳಿದ್ನಲ್ಲ, ಈಗ ಎಲ್ಲೋ ಗಾಡಿ ತೊಗೋತೀವಿ ಅಂದರೆ ಫುಲ್ ಎಲ್ಲೋ ತೊಗೋಬಾರ್ದು, ಒಂಥರ ಕಾಣಿಸ್ಬಿಡುತ್ತೆ. ಸೊ ಇದರಲ್ಲಿ ಸ್ವಲ್ಪ ಬ್ಲ್ಯಾಕ್ದು ವರ್ಕಿಂಗ್ ಇದೆ. ಸೊ ಅದರಿಂದ ಆಮೇಲೆ ಡಾಮಿನಾರ್ ಏನು ಗೊತ್ತಾ, ಸ್ವಲ್ಪ ರಫ್ ಆಗೋದು ಏನಕ್ಕೆ ಅಂದರೆ, ನೀವು ಗಾಡಿ ಏನಾದರೂ ಬೇರೆಯವ್ರ ಕೈಲಿ ಕೊಟ್ಟಿರ್ತೀರಾ ಅಂದ್ಕೊಳ್ಳಿ, ಒಂದು ರೌಂಡ್ ಹೋಗಿ ಬರಲಿ ಅಂತ. ನಿಮಗೆ ಗೊತ್ತಿರುತ್ತೆ ಯಾವ ಗೇರಲ್ಲಿ ನೀವು ಗಾಡಿ ಓಡಿಸ್ಬೇಕು ಅಂತ. ಬಟ್ ಅವರು ಬೇಡದಿರೋ ಗೇರಲ್ಲಿ 2ರಲ್ಲೇ 3ರಲ್ಲೇ. ಆಬ್ವಿಯಸ್ಲಿ ನಾನು ಹೊಸ ಗಾಡಿ ಯಾರ ಥರ ಇಸ್ಕೊಂಡಾಗ ಸ್ವಲ್ಪ ಭಯ ಇರುತ್ತೆ, ಅದರಿಂದ ಒಂದೇ ಗೇರಲ್ಲಿ ಓಡಿಸ್ತಾ ಇರ್ತೀನಿ. ಕೈಗೆ ವಾಪಸ್ ಬಂದಿದ ತಕ್ಷಣ ನಿಮ್ಗೆ ಅನಿಸುತ್ತೆ, ಇದೇನು ಗುರು ಗೇರೆಲ್ಲ ಹಾಡಾಗಿದೆ ಅಂತ. ಸೊ ಆ ಥರ ಸ್ವಲ್ಪ ಟೈಮ್ ಕೊಡಬೇಕು, ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ಸ್ವಲ್ಪ ಒಂದು 50-60 ಕಿಲೋಮೀಟ್ರ್ ಹೋದ್ಮೇಲೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಇಲ್ಲೊಂದು ಗೇರ್ ಇದೆ. ಅದೇ ಥರ ನೆಕ್ಸಾನು ಅಥವಾ ಡಾಮಿನಾರನ್ನು ಯೂಸ್ ಮಾಡಿ 6ನೇ ಗೇರ್ ಬೇಕಿದ್ದಾಗೆಲ್ಲ. ಅಕಸ್ಮಾತ್ ನಿಮ್ಮ ಫ್ರೆಂಡ್ಸ್ಗೆ ಏನಾದರೂ ಲಾಂಗ್ ರೈಡ್ ಹೋಗೋಕ್ಕೆ ಗಾಡಿ ಕೊಡ್ತಿದ್ದೀರಾ ಅಂದರೆ ಹೇಳ್ಬಿಟ್ಟು ಕೊಡಿ, ಮಗ 6ನೇ ಗೇರ್ ಇದೆ, ಸುಮ್ಮನೆ 5ನೇ ಗೇರಲ್ಲೇ ಹೊಡಿಬೇಡ ಅಂತ. ಸೊ ಆ ಥರ ಎಲ್ಲ ಮೈಲೇಜ್ ಫ್ಯಾಕ್ಟರ್ಸ್ ಎಲ್ಲ ಮ್ಯಾಟ್ರ್ ಆಗುತ್ತಲ್ಲ. ನಾವು ನೆಕ್ಸಾನ್ ಬಿಡೋದೆಲ್ಲ ಇಲ್ಲೇ ಕೀ ಮೋಟರ್ಸು, ನಿಮ್ಗೆ ಗೊತ್ತಿದೆ, ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ. ಗೋಪಾಲನ್ ಮಾಲ್ ಹತ್ರ ಇದೆ. ಅದ್ರ ಮುಂದೆ ಹೋದರೆ ಬಜಾಜ್ ಶೋರೂಮು. ನಮ್ಮ ಸಬ್ಸ್ಕ್ರೈಬರ್ಸ್ನ ಒಂದು ಕೇಳೋಣ ಅಂದ್ಕೊಂಡೆ, ನಮ್ಮ ಡಾಮಿನಾರ್ಗೆ ಒಂದು ಒಳ್ಳೆ ಹೆಸರು ಸಜೆಸ್ಟ್ ಮಾಡಿ ಹೇಳೋಣ. ಗಾಡಿ ತೂಕ ಇದೆ 185-187 ತನಕ ಇದೆ. ಸೊ ಅದರಿಂದ ಒಂದು ತೂಕ ಆಗಿರೋ ಹೆಸ್ರನ್ನ ಸಜೆಸ್ಟ್ ಮಾಡಿ ಗೈಸ್. ಅಂದರೆ ಬೇರೆ ಮೋಟೋವ್ಲಾಗರ್ಸು ಯೂಸ್ ಮಾಡಿರಬಾರ್ದು ಆ ಹೆಸ್ರನ್ನ. ಸರ್ ಆ ಥರ ಏನಾಗಿದ್ದರೆ ಒಂದು ಸಜೆಸ್ಟ್ ಮಾಡಿ ನೋಡೋಣ. ಯಾಕಂದರೆ ಯಾವಾಗಲೂ ನಮ್ಮ ಡಾಮಿನಾರು ಅಂತ ಹೇಳೋಕ್ಕಿಂತ ಅದಕ್ಕೊಂದು ಹೆಸರಿದ್ರೆ ಒಂಥರ ಚೆನ್ನಾಗಿರುತ್ತೆ. ಮುಂಚೆ ಇದೆಲ್ಲ ನನ್ನ ಕಾಲೇಜ್ ಏರಿಯಾ, ಅಂದರೆ ಕಾಲೇಜ್ಗೆ ಈ ಕಡೆಯಿಂದ ಹೊಸಕೆರೆಹಳ್ಳಿಯಿಂದ ನಾವು ಹೆಸರುಘಟ್ಟಕ್ಕೆ ಹೋಗ್ತಿದ್ವಲ್ಲ, ಈ ರೂಟಲ್ಲಿ ಹೋಗ್ತಾಯಿದ್ವಿ. ಫ್ಲೈಓವರ್ ಏನೂ ಇರಲಿಲ್ಲ. ಸೊ ಕಾವೇರಿ ಗಲಾಟೆ ಆದಾಗಂತೂ ನಾನು ಮೈಸೂರಿಂದ ಬಂದೆ, ನಾಯಂಡಹಳ್ಳಿಲಿ ಇಲ್ಲಿ ಇಳ್ಕೊಂಬಿಟ್ಟು ಇಲ್ಲಿ ನಡ್ಕೊಂಬರ್ಬೇಕಾದ್ರೆ ಇದ್ರ ಕೆಳಗಡೆನೇ ಒಂದು ಲಾರಿ ಸುಟ್ಟಾಕ್ಬಿಟ್ಟಿದ್ದಾರೆ, ಫುಲ್ಲು ರೈಸ್ ತುಂಬಿರೋ ಲಾರಿನ.
ಆಮೇಲೆ ವಾಪಸ್ ಹೋಗೋಣ ಅಂದರೆ, ಯಾಕಂದ್ರೆ ಹೋದವ್ರಿಗೆಲ್ಲ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ. ತಮಿಳ್ನಾಡು ಗಾಡಿ ಅಂತೂ ಒಂದು ಇನೋವಾನ ಅಲ್ಲೇ ಪಲ್ಟಿ ಓಡಿಸಿದ್ರು ಕೆಳಗಡೆ. ಆಮೇಲೆ ವಾಪಸ್ ಹೋಗೋಣ ಅಂದ್ಕೊಂಡು ನಾನು ವಾಪಸ್ ರೈಲ್ವೆ ಸ್ಟೇಷನ್ಗೆ ಹೋದೆ. ರೈಲ್ವೆ ಸ್ಟೇಷನ್ಗೆ ಹೋದರೆ ಒಂದು ಟ್ರೈನ್ ಆದರೂ ಬೇಡವಾ, ಯಾವುದೋ ಒಂದು ಟ್ರೈನ್ ಬಂತು ಗುರು, ಟಾಪಲ್ಲೆಲ್ಲ ಕೂತಿದ್ದೀರ. ಫಸ್ಟ್ ಟೈಮು ನಾನು ನೋಡಿದ್ದು ಮುಂಬೈ ಥರ ಕರ್ನಾಟಕದಲ್ಲಿ ಟ್ರೈನಲ್ಲಿ ಟಾಪಲ್ಲಿ ಕೂತಿರೋದು ಫಸ್ಟ್ ಟೈಮು ನನ್ನ ಲೈಫಲ್ಲೇ. ಕಾವೇರಿ ಗಲಾಟೆ ಆದಾಗ ಅವಾಗ ಇದ್ರ ಕೆಳಗಡೆ ಒಂದು ಲಾರಿ ಸುಟ್ಟು ಹಾಕಿದ್ರು. ಆಮೇಲೆ ಅಲ್ಲಿ 6:30ಗೆ ನಾನು ಇಲ್ಲಿ ಬಂದವನು 10 ಗಂಟೆ ತನಕ ರೈಲ್ವೆ ಸ್ಟೇಷನಲ್ಲೇ ಕೂತಿದ್ದೆ. ಏನಕ್ಕೆ ಅಂದರೆ ಸೇಫ್ ಜಾಗ ಅದು ಒಂದೇ ಅಂತ. ಇನ್ನು ಬೇರೆ ಕಡೆ ಹೋದರೆ ಐ ಡೋಂಟ್ ನೋ ಅದನ್ನೇನು ಯಾರು ಏನು ಹೇಳ್ತಾರೆ ಅಂತ. BSF ಅದೇನೋ ಲಾಠಿ ಚಾರ್ಜ್ ಮಾಡೋಕ್ಕೇನೆ ಕರ್ಸ್ತಾರಲ್ಲ ಗೈಸ್, ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಮಿಲ್ಟ್ರಿ ಅವ್ರ ಥರ ಅವರು ಏನು ಬೀಸ್ತಾ ಇದ್ದಾರೆ ಬಂದವ್ರಿಗೇನೆ ಎಲ್ಲ ಕಡೆ ಏನು ಬೆಂಕಿ ಹಾಕ್ಬಿಟ್ಟಿದ್ದಾರೆ. ಆವಾಗ ಅನ್ನಿಸ್ತಿತ್ತು ಯಪ್ಪ ಬೆಂಗಳೂರು ಸವಾಸ ಬೇಡ ಅಂತ. ಯಾಕಂದರೆ ಅವಾಗ ಕಾಲೇಜ್ ಡೇಸು ಅಪ್ರೂಪಕ್ಕೆ ನಾವು ಇಲ್ಲಿ ಬೆಂಗಳೂರಿಗೆ ಬಂದುಬಿಟ್ಟು ಹೋಗೋದು ಆ ಥರ. ಅಕ್ಕವ್ರ ಮನೆ ವಿಜಯನಗರ ಇತ್ತು, ಅದರಿಂದ ನಾನು ಇಲ್ಲಿ 9 ಡೆಲ್ಲಿಲಿ ಇಳ್ಕೊಂಬಿಟ್ಟು ಹೋಗೋಣ ಇಲ್ಲಿಂದ ಕ್ಯಾಬ್ ಗೀಬ್ ಮಾಡ್ಕೊಂಡು ಅಂತ ಹಂಗೆ ಮಾಡ್ತಿದ್ದೆ. ಅವಾಗ ಅನ್ನಿಸ್ತು ಬೆಂಗಳೂರು ಬೇಡ ಗುರು ಸವಾಸ ಅಂತ. ಬಟ್ ಆಮೇಲೆ ಅದ್ರದ್ದು ಫ್ಯಾಕ್ಟ್ ಎಲ್ಲ ಗೊತ್ತಾದಾಗ ಅನ್ನಿಸ್ತು ಈ ಥರ ಎಲ್ಲ ಕೆಲವೊಂದು ಸಲ ಚುರುಕು ಮುಟ್ಸಿದ್ರೆ ಗೊತ್ತಾಗುತ್ತೆ. ಇಲ್ಲಾಂದರೆ ಓಮ್ ಬೈಕ್ಸ್ ಇದು ಹೀರೋ ಅವ್ರದ್ದು, ನನಗೆ ಗೊತ್ತಿದೆ. ಎಕ್ಸ್ಪಲ್ಸು ಚೆನ್ನಾಗಿ ಓಡ್ತಾ ಇದೆ 4V. ಹಂಗೆ ಅಂದ್ಬಿಟ್ಟು ಇದನ್ನು ಕಂಪೇರ್ ಮಾಡೋಕ್ಕೆ ಹೋಗ್ಬೇಡಿ ಗೈಸ್. ಇದು ಟೂರಿಂಗ್ ವೆಹಿಕಲ್ಲು, ಅದು ADV ವೆಹಿಕಲ್ಲು. ಅದ್ರ ಮಾಡೋ ಕೆಲಸ ಇದು ಮಾಡಲ್ಲ, ಇದು ಮಾಡೋ ಕೆಲಸ ಅದು ಮಾಡಲ್ಲ. ಫಾರ್ ಎನ್ ಎಕ್ಸಾಂಪಲ್, ಅದು ಹೈವೇಲಿ ಹೋದರೆ ತೂರಾಡುತ್ತಾ ಇಲ್ಲ, ಬಿಕಾಸ್ ಆಫ್ ದ ವೆಯ್ಟ್ ಫ್ಯಾಕ್ಟರ್. ಅದ್ರ ಆಫ್ ರೋಡಿಂಗು ಅದ್ರ ಥರ ಇದರಲ್ಲಿ ಮಾಡೋಕ್ಕಾಗಲ್ಲ. ಸೊ ಆ ಥರ ಎಲ್ಲ ಇದೆ ನೋಡಿ. ಬಂದವ್ರಿಗೆಲ್ಲ ಟೆಸ್ಟ್ ಡ್ರೈವ್ ಇದೆ. ಸಿಕ್ಕಾಪಟ್ಟೆ ಗಾಡಿ ಇದೆ ಅನಿಸುತ್ತೆ. ಇನ್ಶೂರೆನ್ಸ್ ಅದು ಮಾಡಿಸ್ಬೇಕು. ನೀವು ನೋಡಿದ್ರಲ್ಲ ಟಾಪಪ್ ಆಗಿದೆ. ಆ್ಯಕ್ಚುಲಿ ಕಂಪ್ಲೀಟಾಗಿ ಡೌನ್ ಆಗಿರಲಿಲ್ವಂತೆ. ನನಗೆ ಅದೇನೋ ಲಾಜಿಕ್ಕೆ ಅರ್ಥ ಆಗ್ತಿಲ್ಲ. ನಾನು ಹಳೆ ಏನೋ ಲಿಕ್ವಿಡ್ ಕೂಲ್ಡ್ ಇಂಜಿನ್ಗೆ ಆಯಿಲ್ ಚೆಕ್ ಮಾಡೋ ರೀತಿ ಏನಾದರೂ ಬೇರೆ ಇದೆ ಏನೋ ಗೊತ್ತಿಲ್ಲ. ಜನ್ರಲಿ ನಾನು ಹಳೇದು ಏರ್ ಕೂಲ್ಡ್ ಇಂಜಿನ್ ಇತ್ತು ಜಿಕ್ಸರು, ಅದಕ್ಕಿಂತ ಮುಂಚೆ ಮಾಮೂಲಿ ಆಯಿಲ್ ಕೂಲ್ಡ್ ಇಂಜಿನ್ ಇತ್ತು. ಅದರಲ್ಲೆಲ್ಲ ಹೆಂಗೆ ಚೆಕ್ ಮಾಡ್ತಿದ್ವಿ ಅಂದರೆ ನಿಮಗೆ ಗೊತ್ತಿರುತ್ತೆ, ಡಬಲ್ ಸ್ಟ್ಯಾಂಡ್ ಹಾಕ್ಬಿಟ್ಟು ಬೆಳಗ್ಗೆ ತನಕ ನಿಲ್ಲಿಸಿದ್ರೆ ಡೌನ್ ಆಗಿದ್ರೆ ಡೌನ್ ಆಗಿದೆ ಅಂತ ಅರ್ಥ. ಇದರಲ್ಲೂ ಅದೇ ಥರ ಚೆಕ್ ಮಾಡಿದೆ. ಬೆಳಿಗ್ಗೆ ನೋಡಿದ್ರೆ ಫುಲ್ಲು ತೋರಿಸ್ತಾ ಇತ್ತು. ಈಗ ಬಂದು ಸ್ವಲ್ಪ ಗಾಡಿ ಓಡಿಸಿದ್ಮೇಲೆ ಚೆಕ್ ಮಾಡಿದ್ರೆ ಫುಲ್ ತೋರಿಸ್ತಾ ಇದೆ ಆಲ್ಮೋಸ್ಟ್. ಅಂದರೆ ಸ್ವಲ್ಪ ಡೌನ್ ಆಗಿತ್ತಂತೆ, ಟಾಪಪ್ ಮಾಡಿದ್ದಾರೆ. ಅರ್ಥ ಆಗಲಿಲ್ಲ ಅದು ಏನೋ ನನಗೆ. ಇಟ್ಸ್ ಓಕೆ, ನಾವು ಇಲ್ಲಿಂದ ಮ್ಯಾಪ್ ಹಾಕೊಂಬೋಣ. ಬಟ್ ಎಂಡಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿದ್ದೆ ಎಷ್ಟು ಚಾರ್ಜ್ ಆಗ್ತಾರೆ ಅಂತಲ್ಲ. ಏನಿದೆ ಹೇಳಿ, 0. ಏನು ಚಾರ್ಜ್ ಮಾಡಲಿಲ್ಲ ಆ್ಯಕ್ಚುಲಿ. ಆಲ್ಮೋಸ್ಟ್ ಒಂದು ಕ್ಯಾಪ್ ಅಷ್ಟು ಹಿಡಿಲಿಲ್ಲ ಅದು ಆಯಿಲು. ಸೊ ಅದರಿಂದ ಏನೂ ಚಾರ್ಜ್ ಮಾಡಲಿಲ್ಲ. ಯಾಕಂದರೆ ಒಳಗಡೆನೇ ಹೋಗಿದ್ದೆ ನಾನು, ವೀಡಿಯೋ ಮಾಡೋಕ್ಕಂತೂ ಬಿಡಲಿಲ್ಲ ಅವರು. ಅಂದರೆ ಬಿಡಲಿಲ್ಲ ಅಂದರೆ ನಾನು ಮಾಡೋಕ್ಕೆ ಹೋಗಲಿಲ್ಲ, ಏನಕ್ಕೆ ಆಚೆ ಹಾಕಿದ್ದಾರೆ. ಲಾಸ್ಟ್ ಟೈಮೆಲ್ಲ ವೀಡಿಯೋಸ್ ಎಲ್ಲ ಮಾಡಿದ್ದೆ. ಬಟ್ ಈ ಸಲ ಅವರೇ ಕರೆದು ಟಾಪಪ್ ಮಾಡ್ತೀನಿ ಅಂತ ಹೇಳಿದ್ಮೇಲೂ ನಾನು ಸುಮ್ಮನೆ ಅವ್ರನ್ನ ಕಾನ್ಷಿಯಸ್ ಮಾಡೋದು ಸರಿ ಇಲ್ಲ ಅಂದ್ಕೊಂಡು ಒಳಗಡೆ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಬಿಲ್ ಅಂತೂ 0 ಮಾಡಿದ್ದಾರೆ. ಆಮೇಲೆ ತೋರಿಸಿದ್ರು ಲೆವೆಲ್ ಇಷ್ಟಿದೆ, ಇಷ್ಟಕ್ಕಾಗಿದೆ ಅಂತ 2 ಸಲನೂ ತೋರಿಸಿದ್ರು. ಬಟ್ ಲೆವೆಲ್ ಅಂತೂ ಏನು ಡೌನೇ ಆಗಿರಲಿಲ್ಲ ಗೈಸ್. ನನಗೆ ಆ ಲಾಜಿಕ್ ಅರ್ಥ ಆಗ್ತಿಲ್ಲ. ಹಾಗಾದ್ರೆ ಹೆಂಗೆ ಚೆಕ್ ಮಾಡೋದು ಅಂತ. ಮೇ ಬಿ ನಾನು ಬೆಳಿಗ್ಗೆ ಚೆಕ್ ಮಾಡೋಕ್ಕಿಂತನೂ ಸ್ವಲ್ಪ 1 ಕಿಲೋಮೀಟ್ರ್ ಹೊಡೆದ್ಬಿಟ್ಟು ಆಮೇಲೆ ಚೆಕ್ ಮಾಡಬೇಕು ಲೆವೆಲ್ ಏನಾದರೂ ಅಪ್ಪಿಗೆ ಬಂದಿದೆಯಾ ಅಂತ. ಸೊ ಇದಿಷ್ಟೇ ಕನ್ಕ್ಲೂಷನ್ನು ನಾನು ಕಲ್ತ್ಕೊಂಡಿದ್ದು ಈ ವಿಡಿಯೋ ಮುಖಾಂತರ. ನೀವೇನಾದರೂ ಆಯಿಲ್ ಚೆಕ್ ಮಾಡ್ತಾಯಿದ್ರೆ, ಆಯಿಲ್ ಲೆವೆಲ್ ಚೆಕ್ ಮಾಡ್ತಾಯಿದ್ರೆ ಡಾಮಿನಾರ್ದು, ಬೆಳಗ್ಗೆ ಹೊತ್ತಿನಲ್ಲಿ ಗಾಡಿ ಎತ್ತಿರಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ ಫುಲ್ ಡೌನ್ ಆಗಿದೆ ಅಂತ. ಅದಾದಮೇಲೆ 1 ಕಿಲೋಮೀಟ್ರು ಗಾಡಿ ಹೋಗ್ತಿರಲ್ಲ, ಅದಾದಮೇಲೆ ಒಂದು ಸಲ ಚೆಕ್ ಮಾಡಿ ಏನಾದರೂ ಫುಲ್ಲು ತೋರಿಸ್ತಿದೆಯಾ ಅಂತ. ಅರ್ಥ ಮಾಡ್ಕೊಳ್ಳಿ. ಬೆಳಿಗ್ಗೆ ಗಾಡಿ ಡಬಲ್ ಸ್ಟ್ಯಾಂಡು ಅಥವಾ ಪ್ಯಾಡಲಲ್ಲಿ ಹಾಕಿದಾಗ ಫುಲ್ಲು ತೋರಿಸಿದ್ರೆ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ಬಿಟ್ಟು ಚೆಕ್ ಮಾಡಿ. ಆವಾಗಲೂ ಆಯಿಲ್ ಏನಾದರೂ ಫುಲ್ ತೋರಿಸ್ತಾ ಇದ್ದರೆ ಇಮಿಡಿಯೇಟಾಗಿ ಸರ್ವಿಸ್ ಸೆಂಟ್ರಿಗೆ ತೊಗೊಂಡೋಗಿ 50 ಕಿಲೋಮೀಟ್ರು ಮೇಲೆ ಸ್ಪೀಡಲ್ಲಿ ಹೋಗೋಕ್ಕೆ ಹೋಗಬೇಡಿ. ಇಂಜಿನ್ ಹೀಟ್ ಆಗೋಕ್ಕೆ ಬಿಡಬೇಡಿ, ಪಿಸ್ತಾನ್ ಎಲ್ಲ ಲಾಕ್ ಆಗಿಬಿಡುತ್ತೆ. ಆಮೇಲೆ ಏನು ಹೇಳ್ತೀವಿ ಹೇಳಿ, ಇಂಜಿನ್ ಸೀಸ್ ಆಗೋದಲ್ಲ ಆ ಥರ ಆಗಿಬಿಡುತ್ತೆ ಒಂಚೂರು ಸರ್ಕ್ಯುಲೇಷನ್ ಇಲ್ಲ ಅಂದರೆ.
1 ಕಿಲೋಮೀಟ್ರ್ ಹೋಗಿ ಬಂದ್ಬಿಟ್ಟು ಏನಾದರೂ ಆಯಿಲ್ ನಿಮಗೆ ಕಾಣಿಸಿದ್ರೆ ಇಫ್ ಯು ಆರ್ ಹ್ಯಾಪಿ ಒಂದು ಮುಕ್ಕಾಲು ಭಾಗ. ಅಯ್ಯೋ ಬಸ್ಸವ್ರ ಆಟ ಅಪ್ಪ, ಏನಾಗ್ಬಿಟ್ಟಿದೆ ಗೊತ್ತಾ ಈ ಬಸ್ಸವ್ರಿಗೆ. ಪಾಪ ಅವ್ರನ್ನೂ ಬ್ಲೇಮ್ ಮಾಡೋಂಗಿಲ್ಲ. ಟಾರ್ಗೆಟು ಎಲ್ಲರಿಗೂ ಟಾರ್ಗೆಟು, ಐ ಟಿ ಬಿ ಟಿಲೂ ಟಾರ್ಗೆಟು ಇಷ್ಟೇ ಮಾಡಬೇಕು ಅಂತ. ಐ ಟಿ ಬಿ ಟಿಲಿ ಬೇರೆ ಥರ ಟಾರ್ಗೆಟ್ ಇರುತ್ತೆ, ಕಾಲ್ ಟಾರ್ಗೆಟ್ ಅಲ್ಲ ಅದು. ಈ ಕೆಲಸನ ಇಷ್ಟು ದಿನದಲ್ಲಿ ಮುಗಿಸ್ಬೇಕು ಅಂತ ಆ ಥರ. ಇವ್ರಿಗೆ ಡೇ ಟು ಡೇ ಟಾರ್ಗೆಟು ಇಷ್ಟು ಟಿಕೆಟ್ ಸೇಲ್ ಆಗಬೇಕು ಅಂತ. ಸೊ ಅಕ್ಕಪಕ್ಕ ಏನೋ ಪ್ರೈವೇಟ್ ಬಸ್ಗಳು ಹೋಗ್ತಿದ್ರೆ ಅವ್ರನ್ನ ಸ್ಪೀಡಾಗಿ ಓವರ್ಟೇಕ್ ಮಾಡೋದು, ಪ್ರೈವೇಟ್ ಬಸ್ಸವರು ಹಂಗೇ. ಸೊ ಎಲ್ಲದರಲ್ಲೂ ಕಾಂಪಿಟೇಷನು. ಫಾರಿನ್ ಥರ ರೂಲ್ಸ್ ಬಂದುಬಿಡಬೇಕು, ಇಷ್ಟೇ ಸ್ಪೀಡಲ್ಲಿ ಹೋಗಬೇಕು ಅಂತ. ಬಟ್ ಅದಕ್ಕೆಲ್ಲ ಜನಗಳನ್ನ ಫೋರ್ಸ್ ಮಾಡೋಕ್ಕೆ ಹೋಗಬಾರ್ದು, ನೀವು ಇಷ್ಟೇ ಟಾರ್ಗೆಟ್ ತೆಗಿಬೇಕು, ಇಷ್ಟೇ ನೀನು ಒಂದು ಬಸ್ಸಲ್ಲಿ ಇಷ್ಟೇ ತೆಗಿಬೇಕು ಅಂತ. ಸೊ ಎರಡೂ ಡಿಸಡ್ವಾಂಟೇಜ್ ಇದೆ. ಅಕಸ್ಮಾತ್ ನೀವು ಟಾರ್ಗೆಟ್ ಹೇಳಿಲ್ಲ ಅಂದರೆ ಏನು ಮಾಡ್ತಾರೆ, ಬೇಕಾಗಿರೋ ಕಡೆ ಸ್ಟಾಪೇ ಕೊಡಲ್ಲ, ಹೋಗ್ಬಿಡ್ತಾರೆ ಸುಮ್ಮನೆ ಹಂಗೇ. ತುಂಬ ಸ್ಟೂಡೆಂಟ್ ವಿಷಯಗಳಲ್ಲೆಲ್ಲ ಅದೇ ಅಲ್ಲ ಗಲಾಟೆಗಳು, ಪಾಸ್ ಅಲೋ ಮಾಡಲ್ಲ, ಬೇಕಾದ ಕಡೆ ಸ್ಟಾಪ್ ಕೊಡಲ್ಲ. ಸೊ ಆ ಥರ ಎಲ್ಲ ಇಶ್ಯೂಸ್ ಇದೆ. ಎರಡರಲ್ಲೂ ಮೇ ಬಿ ಒಂದು ಸ್ವಲ್ಪ ಪ್ಲ್ಯಾನ್ಡಾಗಿ ಮಾಡಬೇಕಾಗತ್ತೆ. ಟಾರ್ಗೆಟ್ ಅಂದರೆ ಮಾಡ್ರೇಟ್ ಟಾರ್ಗೆಟ್ ಇಟ್ಬಿಟ್ಟು ಈ ಥರ ರೂಲ್ಸ್ ಬರಬೇಕು ರೋಡಲ್ಲಿ. ಈ ಥರ ನೋಡಿ ಎರಡೆರಡು ಬಸ್ಗಳು ಹೆಂಗೆ ಲಾಕ್ ಆಗಿಬಿಟ್ಟು ಇಂಡಿಕೇಟ್ರ್ ಇಲ್ಲ ಏನಿಲ್ಲ, ಸಡನ್ ರೈಟಿಗೆ ಹೇಳ್ದ. ಯಾರೋ ಹೊಸಬ್ರು ಕಲಿತಿದ್ದಾರೆ ಬೈಕೋ ಕಾರು ಅಂತ ಅಂದ್ಕೊಳ್ಳಿ, ಎಷ್ಟು ಪ್ಯಾನಿಕ್ ಆಗಲ್ಲ ಇಷ್ಟು ದೊಡ್ಡ ಗಾಡಿಗಳು ರೈಟಿಗೆ ಹೇಳ್ಕೊಂಡ್ರೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನಿಲ್ಲ ಮುಗಿಸ್ತಾ ಇದ್ದೀನಿ ಗೈಸ್. ನಾನು ಒಂದು ಫ್ಯೂ ಮಿನಿಟ್ಸ್ ಮುಂಚೆ ಹೇಳಿದ್ದು ಅಷ್ಟೇ, ನೆನ್ಪಿಟ್ಕೊಳ್ಳಿ. ಇಂಜಿನ್ ಆಯಿಲ್ ಚೆಕ್ ಮಾಡುವಾಗ ಬೆಳಿಗ್ಗೆ ಒಂದು ರೌಂಡ್ ಹೊಡೆದ್ಬಿಟ್ಟು ಆಮೇಲೆ ಫುಲ್ ನಿಲ್ಲಾಗಿದ್ದರೆ ಕನ್ಕ್ಲೂಷನ್ಗೆ ಬನ್ನಿ ಆಯಿಲ್ ಡೌನ್ ಆಗಿದೆ ಅಂತ. ನಾನು ಮಾಡಿದ ಮಿಸ್ಟೇಕ್ ನೀವು ಮಾಡಬೇಡಿ. ಬೆಳಿಗ್ಗೆನೇ ಚೆಕ್ ಮಾಡಿದ ತಕ್ಷಣ ಫುಲ್ ಡೌನ್ ಆಗಿದೆ ಅಂದ್ಬಿಟ್ಟು ಸರ್ವಿಸ್ ಸೆಂಟ್ರಿಗೆ ಎತ್ಕೊಂಡು ಹೋಗಬೇಡಿ. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನೆಲ್ಲ ಮುಗಿಸ್ತಾ ಇದ್ದೀನಿ. ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಪುಟ್ಟ ಕನ್ನಡ ಚಾನಲ್ನ ನಿಮ್ಮ ಸಪೋರ್ಟಿಂದ ಬೆಳೆಸೋಕ್ಕೆ ಒಂಚೂರು ಹೆಲ್ಪ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೈನಿಂಗ್ ಆಫ್ ಫ್ರಮ್ ಮೋಟರ್ ಸಿಂಪಲ್ ಸುದ್ದಿ. ಟೇಕ್ ಕೇರ್.